कि सीएम का पोस्ट 2500 करोड़ में खरीदा जा सकता है। भारतीय जनता पार्टी का हिरिया बीजेपी नायक रेड़ता रहे, भारतीय जनता पार्टी मुख्यमंत्री आगे एरूवरे सवि कोटि रूपये को कॉन्ट्रैक्टर असोसिएशन ने प्रधानमंत्री को चिट्ठी लिखी और कहा कि 40% कमीशन कर्नाटक की सरकार लेती है। कर्नाटक प्रदेश कॉन्ट्रैक्ट असोसिएशन प्रधानमंत्री पत्र बरदू भारतीय जनता पार्टी सरकार कर्नाटक 40% भ्रष्टाचार और शायद इतिहास में पहली बार दिंगलेश्वर स्वामी कहते हैं कि मुझे डिस्काउंट दिया। इतिहास मोट मोदलने बारे पूज्य दिंगलेश्वर स्वामी नन्नू सह भ्रष्टाचार हण कहते हैं कि मैं धार्मिक आदमी हूं इसलिए मुझसे 40% कमीशन नहीं लिया, मुझसे सिर्फ 30% लिया। और भारतीय जनता पार्टी और दिंगलेश्वर स्वामी और धार्मिक मठदवर आदि 40% बेड अंत नमल 30% केतकंतवर स्वामीजी तवेल सह कमएलए के बेटे करोड़ों रुपए लिए पकड़े जाते हैं, शासक मग कोट्यांतर रूपये हण तेजकोलता पुलिस इंस्पेक्टर स्कैम, असिस्टेंट प्रोफेसर स्कैम, असिस्टेंट इंजीनियर स्कैम, डिस्ट्रिक्ट कोऑपरेटिव बैंक स्कैम, ये सब बीजेपी के लोगों ने किए। पुलिस सब इंस्पेक्टर नेमकाति, असिस्टेंट इंजीनियर नेमकाति, टीचर नेमकाति इवेल्लवल्लू सह 40% कमीशन तेजे नेमकाति नोड़ी। ये जो पैसा है ये आपके जेब में से लिया जा रहा है मगर जा कहाँ रहा है? ये हण तम जेबिनिंद कसीता भारतीय जनता पार्टी हण एल्लोगता है योचने। आपकी शिक्षा में जा रहा है, अस्पतालों में जा रहा है, कहाँ जा रहा है? ये हण तम शिक्षण वेच माता तम आरोग्य वेचमता अंत योचने ना योचने। कौन सी शक्तियों को इस पैसे का आपके पैसे का फायदा हो? ಯಾವ ಶಕ್ತಿ ಈ ದೇಶದಲ್ಲಿ ತಮ್ಮ ಹಣದಿಂದ ಅವರಿಗೆ ಶಕ್ತಿ ಸಿಗ್ತಾ ಇದೆ? ಗರೀಬೋಕು ತೋ ನಹೀ ಹೋ ರಹಾ ಹೈ, ಮಚ್ವಾರೋಕು ತೋ ನಹೀ ಹೋ ರಹಾ ಹೈ, ಕಿಸಾನೋಕು ತೋ ನಹೀ ಹೋ ರಹಾ ಹೈ, ಮಜ್ದೂರೋಕು ತೋ ನಹೀ ಹೋ ರಹಾ ಹೈ, ಬೇರೋಜ್ಗಾರ ಯುವಾಕು ತೋ ನಹೀ ಹೋ ರಹಾ ಹೈ, ತೋ ಕಿಸ್ಕೋ ಹೋ ರಹಾ ಹೈ? ಬಡವರಿಗೆ ಈ ಹಣ ಬಡವರಿಗೆ ಹೋಗ್ತಾ ಇಲ್ಲ, ಮೀನುಗಾರರಿಗೆ ಹೋಗ್ತಾ ಇಲ್ಲ, ಕಾರ್ಮಿಕರಿಗೆ ಹೋಗ್ತಾ ಇಲ್ಲ, ಬಡವರಿಗೆ ಹೋಗ್ತಾ ಇಲ್ಲ, ಆದರೆ ಈ ಹಣ ಎಲ್ಲಿ ಹೋಗ್ತಾ ಇದೆ ಅನ್ನೋದು ತಾವು ಯೋಚನೆ ಮಾಡಬೇಕಾಗಿದೆ। ಏಕ ತರಫ ಭ್ರಷ್ಟಾಚಾರ ಬರ್ತಾ ಜಾ ರಹಾ ಹೈ और दूसरी तरफ महंगाई। ಒಂದು ಕಡೆ ಭ್ರಷ್ಟಾಚಾರ ಬಹಳಷ್ಟು ಮೇಲೋಗಿದೆ, ಮತ್ತೊಂದು ಕಡೆ ಬೆಲೆ ಏರಿಕೆ, ತೀವ್ರವಾದ ಬೆಲೆ ಏರಿಕೆ। ಯುಪಿಎ ಗೆ ಸಮಯ 400 ರೂಪಾಯಿ ಕಾ ಸಿಲಿಂಡರ್ ತಾ ಅಬ 1100 ಕಾ ಹೋ ಗಯಾ। ಯುಪಿಎ ಸರ್ಕಾರ ಇದ್ದಾಗ ಗ್ಯಾಸ್ ಸಿಲಿಂಡರ್, ಅಡಿಗೆ ಗ್ಯಾಸ್ ಸಿಲಿಂಡರ್ 400 ರೂಪಾಯಿ ಇದ್ದಿದ್ದು ಇವತ್ತು 1100 ರೂಪಾಯಿ ಆಗಿರತಕ್ಕಂತದ್ದು। ಡೀಸೆಲ್ 56 ರೂಪಾಯಿ ಕಾ ತಾ 90 ರೂಪಾಯಿ ಕಾ ಹೋ ಗಯಾ। ಡೀಸೆಲ್ 56 ರೂಪಾಯಿ ಇದ್ದಿದ್ದು ಇವತ್ತು 90 ರೂಪಾಯಿ ಆಗಿದೆ। लाखों करोड़ रुपए सरकार ने डीजल पेट्रोल से कमाया है। सरकार कोट्यांतर रुपए हणवन्न पेट्रोल डीजल अल्ली संपादन माडिर्तारे। कुकिंग ऑयल 200 रुपए पर लीटर, अडिके अनिल अडिके एण्णे 200 रुपए केजी के, दूध पे दही पे जीएसटी, हालु मोसरु इधर मेले जीएसटी। तो जो गरीब है वो भ्रष्टाचार और महंगाई के बीच में पिस रहे। ಏ ಈ ಭ್ರಷ್ಟಾಚಾರ ಮತ್ತು ಬೆಲೆ ಏರಿಕೆ ಮಧ್ಯದಲ್ಲಿ ಬಡವರು ಸಿಕ್ಕಾಕೊಂಡಿದ್ದಾರೆ। ಅಮೀರ್ ಲೋಗೋ ಕುಚ್ ಫರಕ್ ನೀ ಪಡ್ ರಹಾ, ಶ್ರೀಮಂತರಿಗೆ ಇದರಿಂದ ಯಾವುದೇ ವ್ಯತ್ಯಾಸ ಆಗ್ತಾ ಇಲ್ಲ, ಗರೀಬೋ ಕೋ ನುಕ್ಸಾನ್ ಹೋ ರಹಾ, ಬಡವರಿಗೆ ಇದರಿಂದ ಭಾರಿ ನಷ್ಟ ಆಗ್ತಾ ಇರತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ। ಔರ್ ಇಸ್ಲೇ ಕಾಂಗ್ರೆಸ್ ನೇ ನಿರ್ಣಯ ಲಿಯಾ ಹೈ ಕಿ ಜಬ್ ಹಮಾರಿ ಸರ್ಕಾರ ಆಯೇಗಿ ಜೋ ಕುಚ್ ಹೀ ದಿನೋ ಮೇ ಹೋನೆ ವಾಲಾ ಹೈ, ಹಮ್ कर्नाटक के गरीब लोगों से चार वायदे करने चाहते हैं। ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ನಾವು ನಿರ್ಣಯ ಮಾಡಿದ್ದೀವಿ, ಕರ್ನಾಟಕದ ಜನತೆಗೆ ಈ ಒಂದು ಭಯಂಕರವಾದ ಸ್ಥಿತಿಯಲ್ಲಿ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೋಸ್ಕರ 4 ಗ್ಯಾರಂಟಿ ಸ್ಕೀಮ್ಗಳನ್ನು ತಂದಿದ್ದೇವೆ। ಅವ್ರು ಈ ವಾಯ್ದಾ ಹಮ್ 6 ಮಹಿನೆ ಮೇ 1 ಸಾಲ ಮೇ ಪೂರ ನಹೀ ಕರೆಂಗೆ, ಈ ವಾಯ್ದಾ ಹಮ್ ಪಹಲೇ ದಿನ ಪಹಲಿ ಕ್ಯಾಬಿನೆಟ್ ಮೀಟಿಂಗ್ ಮೇ ಪೂರೆ ಕರೆಂಗೆ। ಏನು ನಾವು ಭರವಸೆಯನ್ನು ಕೊಡ್ತಾ ಇದ್ದೀವಿ, ಈ ಭರವಸೆಯನ್ನು ನಾವು 6 ತಿಂಗಳು ಒಂದು
ಭರವಸೆ ಕಾಯೋದಿಲ್ಲ ಸರ್ಕಾರ ಮಾಡಿದ ಒಂದೇ ಒಂದು ಗಂಟೆನಲ್ಲಿ ಎಲ್ಲ ಭರವಸೆಗಳನ್ನು ಅನುಷ್ಠಾನಕ್ಕೆ ತರ್ತೇವೆ ತೋ ಮೈ ಆಪ್ಕೋ ಆಜ್ ಬತಾನಾ ಚಾಹತಾ ಹೂನ್ ಯೇ ವಾಯ್ದೆ ಕ್ಯಾ ಹೈ ಇವತ್ತು ನಾನು ತಮಗೆ ಈ ಭರವಸೆಗಳ ವಿಚಾರದಲ್ಲಿ ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ महंगाई की सबसे बड़ी चोट हमारी माताएं और बहनों को लगती है ये वंदु भरोसे गला मोट मोदले विचार बेले रिके ली बालस्तु वड़ता तंत्र कंतरो नम्मा मातेरो अकथंगेरो तो पहली कैबिनेट मीटिंग में महिलाओं के लिए हम गृह लक्ष्मी स्कीम चालू कर रहे हैं मोदले कैबिनेट मीटिंग अली महिले रिकोस्ट करा गृह लक्ष्मी योजना ना जारी करते हुए 2000 रुपए हर महीने हर महिला के बैंक अकाउंट प्रति ತಿಂಗಳು 2000 ರೂಪಾಯಿ ಮನೆ ಒಡತಿಗೆ ಪ್ರತಿ ತಿಂಗಳು ಅವರ ಅಕೌಂಟ್ ಹೋಗತಕ್ಕಂತ ಕಾರ್ಯಕ್ರಮ ಇದೆ ಕುಚ್ ಭಿ ಹೋ ಜಾಯೆ ಆಂಧಿ ಆ ಜಾಯೆ ತುಫಾನ್ ಆ ಜಾಯೆ ಹರ್ ಮಹೀನೆ ಮಹಿಳಾಓ ಕೆ ಬ್ಯಾಂಕ್ ಅಕೌಂಟ್ ಮೇ 2000 ರೂಪಾಯಿ ಮಿಲೇಂಗೆ ಪ್ರಪಲ್ಸದಲ್ಲಿ ಏನಾದರೂ ಆಗಲಿ ಬರಿಗಾಳಿ ಬರಲಿ ಪ್ರವಾಹ ಬರಲಿ ಪ್ರತಿ ತಿಂಗಳು ಮನೆ ಒಡತಿಗೆ 2000 ಕೊಡತಕ್ಕಂತದು ಖಚಿತವಾಗಿದೆ ಅಂತ ಹೇಳಿ ಇಚ್ಛೆ ಬಿಡ್ತಾ ಇದ್ದೇನೆ दूसरा स्कीम गृह ज्योति स्कीम एरने कार्यक्रम गृह ज्योति कार्यक्रम 200 यूनिट बिजली के हर महीने मुफ्त में ये वंदु भरोसे ऐनु अंदरे प्रतियोंदु मनेगु सह 200 यूनिट विद्युत शक्ति उचित वाग कोडतक्कंतदु तीसरा वायदा अन्नभाग्य स्कीम मूर्ने भरोसे अन्नभाग्य कार्यक्रम 10 किलो चावल परिवार के हर मेंबर को 10 किलो अक्कियन्न प्रति कुटुंबद प्रति सदस्यरिगे प्रति तिंगळु कोडतक्कंतदु अन्नभाग्य और चौथा स्कीम युवा निधि 4 साल के लिए 3000 रुपए प्रति महीना ग्रेजुएट्स के लिए और 1500 रुपए प्रति महीना डिप्लोमा होल्डर्स के लिए 4ने भरोसे ನಿರುದ್ಯೋಗ ಪದವೀಧರಿಗೆ 2 ವರ್ಷಗಳ ಕಾಲ ಪ್ರತಿ ತಿಂಗಳು 3000 ರೂಪಾಯಿ ಕೊಡತಕ್ಕಂತದು ಮತ್ತು ಡಿಪ್ಲೊಮಾ ಪದವೀಧರರಿಗೆ 1.5 ಕೋಟಿ 1.5 ರೂಪಾಯಿನ ಪ್ರತಿ ತಿಂಗಳು ಕೊಡತಕ್ಕಂತದು ಔರ್ ಈ ಚಾರೋ ಸ್ಕೀಮ್ ಪಹಲೇ ದಿನ ಪಹಲಿ ಕ್ಯಾಬಿನೆಟ್ ಮೀಟಿಂಗ್ ಮೇ ಪಾಸ್ ಹೋಗಿ ಈ ನಾಲ್ಕು ಭರವಸೆಗಳು ಕೂಡ ಮೊದಲನೇ ಕ್ಯಾಬಿನೆಟ್ ಮೀಟಿಂಗ್ 1 ಗಂಟೆ हमने हिमाचल में वायदा किया छत्तीसगढ़ में किया पंजाब में किया था और आप जाके देख लीजिए जो हम कहते हैं हम करके दिखाते हैं हम जरूर ಹೇಳಬೇಕಾದರೆ ನಾವು ಛತ್ತೀಸ್ಗಢದಲ್ಲಿ ಹಿಮಾಚಲ ಪ್ರದೇಶದಲ್ಲಿ ಪಂಜಾಬಲ್ಲೂ ಸಹ ಮಾಡಿದ್ವಿ ಈ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತರತಕ್ಕಂತ ವಿಚಾರ ಹಮ್ ಝೂಟೆ ವಾಯ್ದೆ ನಹೀ ಕರ್ತೆ ಹೈ ನಾವು ಸುಳ್ಳು ಭರವಸೆಗಳನ್ನು ಕೊಡೋದಿಲ್ಲ ಜೈಸೆ ಪ್ರಧಾನಮಂತ್ರಿ ಜೀನೆ ಕಹಾ ಥಾ 15 लाख रुपए हर बैंक अकाउंट में जाएंगे कहा था नोटबंदी काले धन के खिलाफ लड़ाई है ऐसे झूठ हम नहीं बोलते ये नम देश प्रधानमंत्री सुन तम अकौंट के 15 लाख रुपए हाँ आर ना सुदिल अथवा डिमोनिटाइजेशन नोट अमान्यकरण सुरवसे आर ना सुन तैयार मैं यहाँ आज आपसे बात करने आया हूँ मगर आपकी बात सुनने भी आया हूँ नानी बंदू तम जो मतलब मत तमता सह आलिए बंदी मेरे बोलने से ज्यादा जरूरी आपका बोलना है नानुदिंदी ता नानूर विचार यार मीनगारे अच्छे बीते हमारी सरकार जैसे ही आएगी वैसे हम आपके लिए एक स्कीम तैयार करेंगे ನಮ್ಮ ಸರ್ಕಾರ ಬಂದ ತಕ್ಷಣವೇ ನಿಮಗೋಸ್ಕರ ಕೆಲವು ಕಾರ್ಯಕ್ರಮಗಳನ್ನು ಸ್ಕೀಮ್ಗಳನ್ನು ಜಾರಿಗೆ ತರ್ತೇವೆ ತೀನ್ ಚೀಸೆ ಹಮ್ ಆಪ್ಕೆ ಲಿಯೆ ಕರೆಂಗೆ ಮೂರು ವಿಚಾರಗಳನ್ನು ತಮಗೆ ನಾವು ಕಾರ್ಯಕ್ರಮದ ರೂಪದಲ್ಲಿ ತರ್ತೇವೆ 10 ಲಕ್ಷ ರೂಪಾಯಿ ಕಾ ಇನ್ಶೂರೆನ್ಸ್ ಕವರ್ ಮಚ್ವಾರೋ ಕೆ ಲಿಯೆ 10 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕವರ್ ಪ್ರತಿಯೊಂದು ಮೀನುಗಾರರಿಗೆ 1 ಲಕ್ಷ ರೂಪಾಯಿ ಕಾ ಇಂಟ್ರೆಸ್ಟ್ ಫ್ರೀ ಲೋನ್ मछुआरों के महिलाओं के लिए 1 लक्ष बट्टी रहित ಸಾಲವನ್ನ ಪ್ರತಿ ಮೀನುಗಾರ ಮಹಿಳೆಯರಿಗೆ ಕೊಡತಕ್ಕಂತದು और 25 ರೂಪಾಯಿ ಲೀಟರ್ ಡೀಸೆಲ್ ಸಬ್ಸಿಡಿ ಮತ್ತೆ 500 ಲೀಟರ್ ಪ್ರತಿದಿನ ಮತ್ತೆ 25 ರೂಪಾಯಿ ಡೀಸೆಲ್ ಗೆ ಸಬ್ಸಿಡಿ ಪ್ರತಿ ದಿನ 500 ಲೀಟರ್ ಡೀಸೆಲ್ ಕೊಡತಕ್ಕಂತದು ನಾವು ಜಾಣ್ತೇವೆ ಕಿ ಮಹಂಗಾಯಿ ಸೇ ಭ್ರಷ್ಟಾಚಾರ ಸೇ
आपको चोट लगती है ನನಗೆ ಚೆನ್ನಾಗಿ ಅರ್ಥ ಆಗಿದೆ ಭ್ರಷ್ಟಾಚಾರದಿಂದ ಮತ್ತು ಬೆಲೆ ಬೆಲೆ ಏರಿಕೆಯಿಂದ ತಮಗೆ ಬಹಳಷ್ಟು ಆಘಾತ ಆಗಿದೆ ಆಪ್ಕೋ ಬ್ಯಾಂಕ್ ಲೋನ್ ಲೇನಾ ಮುಷ್ಕಿಲ್ ಹೋತಾ ಹೈ ತಮಗೆ ಬ್ಯಾಂಕ್ ಅಲ್ಲಿ ಸಾಲ ತೆಗೆದುಕೊಳ್ಳಲು ಸಹ ಕಷ್ಟ ಆಗ್ತಾ ಇದೆ ಮಚ್ಚಿಯಾ ಕಿ ಸಂಖ್ಯಾ ಕಮ್ ಹೋ ರಹೀ ಹೈ ಮೀನುಗಾರರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ ಔರ್ ಆಪ್ಕೆ ಜೋ ಆಪರೇಷನಲ್ ಕಾಸ್ಟ್ಸ್ ಹೈ ಆಪ್ಕಿ ಮಹಂಗಾಯಿ ಬಡ್ತಿ ಜಾ ರಹೀ ಹೈ ತಾವು ಏನು ಆಪರೇಷನಲ್ ಕಾಸ್ಟ್ ಅಂದ್ರೆ ನೀವು ನಡೆಸಲಿಕ್ಕೆ ಹೋಗ್ತಕ್ಕಂಥ ಬಂಡವಾಳ ಅದು ಸಹ ಬಹಳ ವಿರಳವಾಗಿದೆ इसलिए हम आपको मदद करना चाहते हैं थोड़ी सी राहत देना चाहते हैं ಅದಕ್ಕೋಸ್ಕರ ತಮಗೆ ಸಹಾಯ ಮಾಡಿ ಕೆ ಸಮಸ್ಯೆಗೆ ಪರಿಹಾರ ಮಾಡಲಿಕ್ಕೆ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ अब मैं आपके जो विचार हैं आपके सवाल हैं सुनना चाहता हूं अभी ಈಗ ತಮ್ಮ ವಿಚಾರವನ್ನ ತಮ್ಮ ಪ್ರಶ್ನೆಗಳನ್ನು ಕೇಳಲಿಕ್ಕೆ ನಾನು ಚೆವಿಡ್ತೇನೆ ಧನ್ಯವಾದ ಧನ್ಯವಾದಗಳು ನಮಸ್ಕಾರ ಈಗ ಯಾರ್ಯಾರು ಪ್ರಶ್ನೆ ಕೇಳ್ತೀರಾ ದಯವಿಟ್ಟು ತಮ್ಮಲ್ಲಿ ಭರವಸೆ In detail before you can make commitments. ಈ ವಿಚಾರವನ್ನು ನಾವು ಆಳವಾಗಿ ಅದನ್ನ ಪರಿಶೀಲನೆ ಮಾಡಿ ಆಮೇಲೆ ತೀರ್ಮಾನಕ್ಕೆ ಬರ್ತೇವೆ. Otherwise it is irresponsible. ಅದಾದ್ರೆ ಬೇಜವಾಬ್ದಾರಿ ಆಗದ ಇಲ್ಲ ಅಂತ ಹೇಳಿದ್ರೆ. For the commitments that we have made, we have studied in detail where the money will come from and how the money will come. ಏನು ನಾಲ್ಕು ಭರವಸೆಗಳನ್ನು ನಮಗೆ ನಾವು ಕಾಂಗ್ರೆಸ್ ಪಕ್ಷದವರು ಕೊಟ್ಟಿದ್ದೀವಿ ಇದನ್ನ ಆಳವಾಗಿ ನಾವು ಅಧ್ಯಯನ ಮಾಡಿ ತಮ್ಮ ಮುಂದೆ ನಾವು ಹೇಳಿದ್ದೇವೆ ದಟ್ ಇಸ್ ವೈ ಐ ಕ್ಯಾನ್ ಸೇ ಇಟ್ ವಿತ್ ಕಾನ್ಫಿಡೆನ್ಸ್ ಅದಕ್ಕೋಸ್ಕರ ನಾನು ಪೂರ್ಣ ನಂಬಿಕೆಯಿಂದ ನಿಮಗೆ ಹೇಳ್ತಾ ಇದ್ದೇನೆ ಅಂಡ್ ವಿತ್ ಕಾನ್ಫಿಡೆನ್ಸ್ ಐ ಕ್ಯಾನ್ ಟೆಲ್ ಯು ದಟ್ 1 ಲ್ಯಾಕ್ ಲೋನ್ ವಿ ವಿಲ್ ಗಿವ್ ಯು ಆದ್ರಿಂದ ಈ ಒಂದು ಭರವಸೆ ಏನಿದೆ 1 ಲಕ್ಷ ಲೋನ್ ನಾವು ಕೊಡ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಧನ್ಯವಾದಗಳು ನಮಸ್ತೆ ರಾಹುಲ್ ಜಿ ನಮಸ್ತೆ ನಮಸ್ಕಾರ ರಾಹುಲ್ ಜೋರು ಇದಿದೆ ಕಾರ್ಯಕ್ರಮ